ಭಾಗದಲ್ಲಿ ಪ್ರಾರಂಭವಾದ ಚಿಕ್ಕಬಳ್ಳಾಪುರದ ಪಾಳೆಯಪಟ್ಟು ಸಣ್ಣ ಕರ್ನಾಟಕದ ಒಂದು ಇತಿಹಾಸದಲ್ಲಿ ಪ್ರಮುಖ ಸ್ಥಾನವನ್ನು ಪಡೆದಿದೆ. ಚಿಕ್ಕಬಳ್ಳಾಪುರದ ಪ್ರಾಚೀನ ಕಾಲದಲ್ಲಿ ಚಿಕ್ಕಬಳ್ಳಾಪುರವನ್ನು ಕೋಡಿ ಮಂಚೇನಹಳ್ಳಿ ಅಂತ ಕರೀತಾ ಇದ್ರು. ನಗರದ ಭಾಗವೇ ಕ್ರಿಸ್ತ 1479ರಲ್ಲಿ ರಣಬೈರೇಗೌಡನ ಮಗ ಮಲೆಬೈರೇಗೌಡ ಸ್ಥಾಪಿಸಿದ ಊರು ಚಿಕ್ಕಬಳ್ಳಾಪುರ ಅಂತ ಕರೆಯಿತು. ಕೋಡಿ ಮಂಚೇನಹಳ್ಳಿಯನ್ನು ಅಭಿವೃದ್ಧಿಪಡಿಸಿ ಸುತ್ತಲೂ ಭದ್ರವಾದ ಕೋಟೆಯನ್ನು ನಿರ್ಮಿಸಲಾಯಿತು. ಕೋಡಿ ಮಂಚೇನಹಳ್ಳಿಯ ಮತ್ತೆ ಭದ್ರಕೋಟೆಯನ್ನು ನಿರ್ಮಿಸಲಾಯಿತು. ಕೋಟೆ ನಿರ್ಮಾಣದ ನಂತರ ಈ ಊರಿಗೆ ಚಿಕ್ಕಬಳ್ಳಾಪುರ ಅಂತ ಮರುನಾಮಕರಣ ಮಾಡಲಾಯಿತು. ಚಿಕ್ಕಬಳ್ಳಾಪುರದಲ್ಲಿ ಹಿಂದೆ ಕೋಟೆ ಹೃದಯ ಭಾಗದಲ್ಲಿ ಕೋಟೆ ಜೀವಾಂಜನೇಯ ಸ್ವಾಮಿ, ಕಿಲ್ಲೆ ಚನ್ನಕೇಶವ ಸ್ವಾಮಿ ಮತ್ತು ಪಿಲ್ಲೆ ನಂದೀಶ್ವರ ಸ್ವಾಮಿ ಮತ್ತು ಚೌಡೇಶ್ವರಿ ದೇವಾಲಯವಿದ್ದು ಈ ಪ್ರಾಚೀನ ದೇವಾಲಯಗಳನ್ನು